ಇದು ಶುಭೋದಯದ ದಿವಸ, ಇದು ಶುಭೋದಯದ ದಿವಸ. ದಧಿಸುಧೋತ್ತರರಿಂದ ನೆರೆಯುತ್ತಿದೆ ಮಂಗಳ ನಿವಾಸ. ಮಧುವನಗರನು ನೋಡುವೆನು, ಮಧುವನಗರನು ನೋಡುವೆನು, ಮಧುವನಗರನು ನೋಡುವೆನು. ಹೋಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ನಿನ್ನ ಸುತಾರ ಮನೋರಥ ಎಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ಈ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಪಡೆದು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪ. ಬ್ರಹ್ಮಚಾರಿಯ ದರ್ಶನದಿಂದ ಹೊಟ್ಟದೇವ ತಮ್ಮ ಆಶೀರ್ವಾದದಿಂದ ನನ್ನ ಮುದ್ದು ಮಕ್ಕಳ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ದಕ್ಷರಮ್ಮ, ಸಾರ್ಥಕವಾಯಿತು ನನ್ನ ಜನ್ಮ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದು ಈ ನಿನ್ನ ಜಾತೆಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರು ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ದದೀಚಿ ದೇವನೇ ಮೊದಲಾದ ಋಷಿಗಳಿಂದ ತುಂಬಿದ ಈ ನಿನ್ನ ಕಲ್ಯಾಣ ಮಂಟಪವನ್ನು ಏನೆಂದು ಹೊಗಳಲಿ. ತರುವೇಕೆ ದಕ್ಷದೇವ, ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರ ಸುರಗಂಧರರು ನನ್ನ ಮುದ್ದು ಮಕ್ಕಳ ಕಲ್ಯಾಣ ಮಂಟಪಕ್ಕೆ. ಇದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ. ಕಳಗತ್ತ ರಾಜವಂಶಿನಿಯಂತೆ ಮರಿಗಳಂತೆ ರಾರಾಜಿಸುತ್ತಿರುವ ಈ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದೇನು ಒಟ್ಟದೇವ ತಮ್ಮ ಆಶೀರ್ವಾದ ಬಲದಿಂದ. ತಥಾಸ್ತು. ಮಧುಮಣಿಗರನ್ನು ಮಾತನಾಡಿಸುವೆನು. ಯಶರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಈ ಪರಮೇಶ್ವರನನ್ನು ಇವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವನೆಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಬೃಹದೇವ? ಒಂದು ವಿಷಯ ನನಗೆ ತಿಳಿಯುವುದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಧಿ ವೇದಿಗಳ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳ ಬ್ರಹ್ಮನಾಗಿ ಸಕಲ ಲೋಕಾಂಗಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಬೆರೆತಿರುವ ಇನ್ನಭಿಷ್ಟವೇ ನನ್ನ ಅಭಿಪ್ರಾಯ. ಶಾಂತಿಯಿಂದ ನೀ ನೋಡಬಹುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣಕರ್ತನಾದ ಅಮರ್ತು. ಅಲ್ಲದೆ ಪಂಚಭೂತ ಕರ್ಮಾನು ಬಂಧವನ್ನು ಮುಗ್ಗತ್ತಿ ಕಳೆಯುವಾಗ ನೀನಾಗವೇ ನನಗೆ ಮೋಕ್ಷಪತಿ. ಆದ್ದರಿಂದ ನೀನಲ್ಲದೆ ಮತ್ಯಾರು ನನಗೆ ಹಿತೈಷಿಗಳು? ಆಲೋಚಿಸುವುದಕ್ಕ ವೀರ, ನಾನು ನಿನ್ನ ಹಿತೈಷಿಯಾದನು ನಿನ್ನ ಅಂತರಂಗದ ಆಲೋಚನೆಯ ಮನೆಯಲ್ಲಿ. ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಈ ಮೂರು ಲೋಕ ಸಿರಿ ಸಂಪತ್ತುಗಳಿಂದ ಕೂಡಿದ ನನ್ನ ಮನೆಯಲ್ಲಿ ಕಾರ್ಯವು ಆಗ ನಡೆಯಬೇಕು. ನೆರವೇರಿಸು ನಿನ್ನ ಸುತಿಯರ ಕಲ್ಯಾಣವನ್ನ. ಘನಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸಿರುವ ಈ ನಿನ್ನ ಮಂದಿರ ಸರದಿಯಲ್ಲಿ ಧನ್ಯನಾದೆ. ವಿಜಯ್ ಭವ. ನನ್ನ ಸುತಿಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ.
ಅದಾವ ಸುತೆ ನಿಲ್ಲುವಳ ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ಅವಳೇ ನನ್ನ ಕಿರಿಯ ಮಗನಾದ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬ ಶಿವ. ಸತಿಗಾಗಿ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷದೇವ ವಿಷ್ಣು ಅಮರತೆ ಜದಿ ಒಳೆಯುವ ದಕ್ಷಪತಿ ಅಮರಲೋ ಗದಿ ಒಳೆಯುವ ಸಮುದಯ ಸೌಭಾಗ್ಯದಿಂದ ಸವ ದಕ್ಷರೋ ಕವಿದು ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ಜನಾರ್ದನ, ಅಮರ ಲೋಕದ ಜ್ಯೋತಿ ಆದಳ ನಿಂಬ ಸತಿ ಎಂಬ ಸುರಸುಂದರಿ. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದೆನು ಚಕ್ರವರ್ತಿ. ದಕ್ಷದೇವ ಬ್ರಹ್ಮದೇವ ರಾಚೇಂದ್ರ ದುರಧೀರ ಗುಣ ಸಾಂಗನೆ ಯಕ್ಷಾದಿ ಪತಿದೇವನೇ. ದಕ್ಷದೇವ ಬ್ರಹ್ಮದೇವ ದಾಚೇಂದ್ರ ದುರಧೀರ ಗುಣ ಸಾಂಗನೆ ಯಕ್ಷಾದಿ ಪತಿದೇವನೇ. ಆಚ ಸುಮಾಲಗೆ ದಾಕ್ಷತೆಯಿಂದಲೇ ಆಚ ಸುಮಾಲಗೆ ದಾಕ್ಷತೆಯಿಂದಲೇ ಶಾಂತತೆಯು ಶಾಂಭವಿಯ ಕರುಣಿಸು. ಶಾಂತತೆಯು ಶಾಂಭವಿಯ ಕರುಣಿಸು. ಶಾಂತತೆಯು ಶಾಂಭವಿಯ ಕರುಣಿಸು. ದಾಕ್ಷೇಂದ್ರ ದುರಧೀರ ಗುಣ ಸಾಂಗನೆ ಯಕ್ಷಾದಿ ಪತಿದೇವನೇ. ದಕ್ಷದೇವ ಬ್ರಹ್ಮದೇವ ಆಶತೆಯಿಂದಲೇ ದೀಕ್ಷಿಸಲಾಸತೆ ಆಶತೆಯಿಂದಲೇ ದೀಕ್ಷಿಸಲಾಸತೆ. ದಾಕ್ಷಯ ದೇವನ ದೀಕ್ಷಿಸಿ ನೋಡೆ. ದಾಕ್ಷಯ ದೇವನ ದೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯ ದಾಕ್ಷಾಯಿಣಿಯ ಆಚ ಸುಪಾಲನೆ. ದಾಕ್ಷಾಯಿಣಿಯ ಆಚ ಸುಪಾಲನೆ. ಬಾಸುರದಿಂ ಬಾಸಿಗದಿಂ ಭಾವಿಸೆ. ಬಾಸುರದಿಂ ಬಾಸಿಗದಿಂ ಭಾವಿಸೆ. ದಾಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಯಕ್ಷಾದಿ ಪತಿದೇವನೇ. ಪತಿದೇವನೇ ಪತಿದೇವನೇ. ದಕ್ಷದೇವ ನಿನ್ನ ಸುದೇ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸ ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಆ ಶಿವಸೇತರು ಒಂದಾಗುವುದನ್ನು ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿ. ಮೂರಿ ಮೂರ್ತಿಗಳಾದ ನಿಮ್ಮ ಕರುಣೆ ಧನ್ಯನಾದೆನು. ತಥಾಸ್ತು. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತುರ ಮಳೆಹನಿಯಂತೆ ನಿಮ್ಮಿಂದ ಆ ಕರುಣವು ಹೊರಹೊಮ್ಮಬೇಕು ಈ ಗಂಧರ್ವರಿಗೆ. ಹೌದು, ಎಲ್ಲೋ ಈ ಗಂಧರ್ವಪತಿಯಾದ ವಸುಂಧರ ನನ್ನ ಅನೇಕ ಪುತ್ರಿಯರಲ್ಲಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮಾವತಿಯನ್ನು ವಿವಾಹ ಮಾಡಿಕೊಂಡು ಸುಖದಿಂದ ಬಾಳು.
ಸಂಬಂಧವೋ ನನ್ನ ಹೃದಯದಲ್ಲಿ ಅಲೆದಾಡುತ್ತಿರುವುದು ದಕ್ಷಪತಿ. ಚಿರನಾವು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ. ಅಲ್ಲದೆ ಅಲಂಕರಿಸುವ ನಿನ್ನ ದಿವ್ಯ ಪೀಠವನ್ನು ಮಧುವನಿಗನಾಗು ಚಂದ್ರಮ. ಮಧುವನಿಗೆ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀಂತಾನೆ ದಕ್ಷದೇವ. ಕ್ಷಮಾತನಾಗುವ ದಕ್ಷ ಲೋಕಕ್ಕೆ ಸುಮಿದ ಮಿತ್ರ. ನಿನಗಾಗಿ ಜನಿಸಿರುವಳು ರೋಹಿಣಿ ಹಾಗೂ ನನ್ನ 27 ಮಂದಿ ಪುತ್ರಿಯರನ್ನು ನಿನಗೆ ಕೊಟ್ಟು ವಿವಾಹ ಮಾಡುವನು. ಸುಖದಿಂದ ಬಾಳು. ಕುಡಿಯುವಲ್ಲಿಯದೆಲ್ಲ ಮನದ ಆಸೆ ಮಂದಾದ ಒಳ್ಳೆಯ ಅಸವೆಂಬ ತೆರನಂತೆ. ಅದಕ್ಕೆ ಒಂದಾದ ಪ್ರಣಯ ಪ್ರೇಮವು ಹಲವಾರು ಅಂಗಳದಲ್ಲಿ ಪರಿಣಮಿಸಿ. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂದ ಅನಂತ ರೂಪ. ಇದು ನಿನಗೆ ತಿಳಿಯದೆ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕು. ಇಲ್ಲದಿದ್ದಲ್ಲಿ ಧಗಧಗಿಸಿ ಮೆರೆಯ ದಕ್ಷವೀರನ ಧಗಧಗಿಸಲು ಕಾಲಾಧ್ಯಯನು ಧಗಧಗಿಸಿ ಮೆರೆಯ ಕಾಲಜ್ಞಯಂ ಧಗಧಗಿಸಿವೆ ಗಾಢ ಪ್ರತಿಜ್ಞೆಯಂ ಸಹಿಸು ಕುಮುದ ಮಿತ್ರ. ಇದೇ ಈ ದಕ್ಷಿಣ ಗಾಢವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲೆಯು. ಆದ್ದರಿಂದ ಆ ದೇವದೇವನಾದ ಪರಶಿವನ ಜಾಮಾತನನ್ನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಅರ್ಪಿಸು. ಈ ಜನಾರ್ದನು ಆರ್ಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಅದು ನಿನಗೆ ಮುಂದೆ. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸಲು. ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಬಗೆಯ ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ನಾಗಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ದಕ್ಷ ಸುತೆಯರ ವಿವಾಹವನ್ನು ಹಾರೈಸುತ್ತಿರುವರು. ಎಲ್ಲರೂ ವಿವಾಹ ಮಂಟಪದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿವೋಮಣಿಯಾದ ದದೀಕ್ಷೆಗೆ ನಮಸ್ಕರಿಸುವೆನು. ಸೌಭಾಗ್ಯ ಸಾಲಿನಿಯರೇ, ಮಧುವನಿಯತರ ಮುತ್ತಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಈ ದಿವ್ಯ ಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಳಯ ಪ್ರೇಮಗಳಲ್ಲಿ, ಪ್ರೇಮಿಗಳ ಕೊರಳಲ್ಲಿ ನಿಮ್ಮ ಹೂಮಾಲೆಗಳು ರಂಜಿಸಲಿ. ಅದರಲ್ಲಿ ಸತಿಯೇ ಮೊದಲನೇ ಸುತೆ. ऊपर वाला बंद हो.
ಸಮುದಯವು ಮೋದ ಪರಮ ವಿನೋದ ಈ ತನುಜಯರ ಪ್ರೇಮ ಸುರಮಾಲೆಗಳ ಕರೆದು ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಸುಂದರ ಹರಿಹರ ವಸುಂದರ ಸುಧಕರ ರಘುವರ ಧನಿಕರ ಮಂದಿರ ದಿನಕರ ಬಳಿವ ಸಕಲ ಕಲಾದರ ಕರಮಸುವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ರಾಜಿಸುವ ಸುರ ಮಧುವನಿಗೆ ರಸಿದಿರ ಭಜ ತೋರಗ ವಿಧಿ ವಿಧಿ ಸರ ಮಧುರ ಭುವಿಯೊಳಗೆ ಬೆಳಗುವ ಪರಿವಿವರ ದಿನಕರ ಹೊಳ್ಳಿವ ಕರ ಕರದೊಳ ಮಸು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ರಾಜಿಸುವ ಸುರ ಮಧುವನಿಗೆ ರಸಿದಿರ ಗಜ ತುರುಗ ವಿಧ ವಿಧ ತೆರ ಮಧುರ ಮಧುರ ಸುರ ಸಮುದಯವ ಮಧು ಸಮದ ಮಧುವಯ ಮಧವ ಮರುವ ಮೋದ ಪರಮ ವಿನೋದ ಪರಮ ವಿನೋದ ಪರಮ ವಿನೋದ ಕನಕದಿ ಪರಶಿವನು ನಿನಗಾಗಿ ಕುಳಿತಿರುವ
ಮಹಾದೇವ. ನೀನೇ ನನ್ನ ಪ್ರಾಣ ದೇವಾ ದೇವಾ. ನೀನೇ ನನ್ನ ಪ್ರಾಣ ದೇವಾ ದೇವಾ. ದೇವ ನಿನ್ನ ಜಾನ ದೇವ ನಿನ್ನ ಜಾನ ದಿವ್ಯಾನಂದ ಪಾನ. ನೀನೇ ನನ್ನ ಪ್ರಾಣ ದೇವಾ ಮಹಾದೇವ ಮಹಾದೇವ. ಹಾಡುತ್ತ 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 ನಲಿವೆ ಹಾಡುವ ಆಸೆಯ ನೀ ತಂದಿರುವೆ ಮಹಾದೇವ ಮಹಾದೇವ. ಹಾಡುತ್ತ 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 ನಲಿವೆ ಹಾಡುವ ಆಸೆಯ ನೀ ತಂದಿರುವೆ. ಏನೇ ಬರಲಿ ನಿನ್ನಯ ಹೊಲವೇ. ಏನೇ ಬರಲಿ ನಿನ್ನಯ ಹೊಲವೇ. ನನ್ನಳು ನೀನೇ ತುಂಬಿರುವೆ. ಆ ದೇವ ನಿನ್ನ ನೀನೇ ನನ್ನ ನೀನೇ ನನ್ನ ನೀನೇ ನನ್ನ ಪ್ರಾಣ ದೇವಾ ದೇವಾ. ದೇವ ನಿನ್ನ ಜಾನ ದೇವ ನಿನ್ನ ಜಾನ ದಿವ್ಯಾಮೃತ ಪಾನ. ನೀನೇ ನನ್ನ ಪ್ರಾಣ ದೇವಾ ದೇವಾ ದೇವಾ. ಶಂಕರ ಮಹಾದೇವ ಮಹಾದೇವ ಮಹಾದೇವ. ದಕ್ಷ ಸುತೆಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ತೆರಳುತ್ತಿರುವರು. ಅದರಲ್ಲಿ ಚಂದ್ರಮನು ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳಿಸಿ ಅತಿ ಸುರಸುಂದರಿಯಾದ ರೋಹಿಣಿಯೊಡನೆ ತನ್ನ ಅತಿಯಾದ ಪ್ರೇಮವನ್ನು ಬೀರಿ ಶಿವಮೇರುನ ದರ್ಶನಾರ್ಥವಾಗಿ ಹೊರಟಿರುವುದು. ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮದಿಂದ ಇರಬೇಕೆಂದು ಅನುಜ್ಞೆ ಮಾಡಿದ ದಕ್ಷನು ಕುಪಿತನಾದರೂ ಹಾಗಾಗಬಹುದು. ನಾನು ಮುಂದೆ ಹೋಗಿ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ಹಾಡುತ್ತ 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 ನಲಿವೆ ಹಾಡುವ ಆಸೆಯ ನೀ ತಂದಿರುವೆ. ಹಾಡುತ್ತ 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 ನಲಿವೆ ಹಾಡುವ ಆಸೆಯ ನೀ ತಂದಿರುವೆ. ಏನೇ ಬರಲಿ ನಿನ್ನಯ ಹೊಲವೇ. ಮಹಾದೇವ ಮಹಾದೇವ. ಏನೇ ಬರಲಿ ನಿನ್ನಯ ಹೊಲವೇ. ನಿನ್ನಯ ನಾಮವೇ ಲೋಕ ಕಲ್ಯಾಣ. ಆ ನೀನೇ ನನ್ನ ನೀನೇ ನನ್ನ ನೀನೇ ನನ್ನ ಪ್ರಾಣ ದೇವಾ ದೇವ ನಿನ್ನ ಜಾನ ದೇವ ನಿನ್ನ ಜಾನ ದಿವ್ಯಾಮೃತ ಪಾನ. ನೀನೇ ನನ್ನ ಪ್ರಾಣ ದೇವಾ ದೇವಾ. ಶಂಕರ ಮಹಾದೇವ ಮಹಾದೇವ. ಹಾಗೂ ಬಸವೇಶ್ವರ ಉಪವಾಸ ನಾಟಕ ಮಂಡಳಿಯ ವತಿಯಿಂದ ದಕ್ಷ ಯಜ್ಞದ ಭೃಗುಮುನಿ ಕರುಭಂಗಮ ನಾಟಕವನ್ನು ಅಭಿನಯಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ
ಕಲಾ ಪ್ರೋತ್ಸಾಹಕರು, ಸೀನರಿ ಪ್ರಾಯೋಜಕರು ಡಿ ಪಿಲ್ಲಪ್ಪ MDP ಕುಟುಂಬಸ್ಥರು, ಬೇಗೂರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮೈಲ್ಸಂದ್ರ, ದಯವಿಟ್ಟು ಅವರು ಈ ಒಂದು ವೇದಿಕೆಗೆ ಆಗಮಿಸಬೇಕು. ಎಂ ನಾರಾಯಣಸ್ವಾಮಿ ಕುಟುಂಬಸ್ಥರು, ದೊಡ್ಡ ತೋಗೂರು ಗ್ರಾಮ ಪಂಚಾಯತಿ ಸದಸ್ಯರು ಬೆಡ್ದಾಸ್ಪುರ, ಅವರು ಸಹ ಬೇಗ ಆಗಮಿಸಬೇಕು. ಶ್ರೀ ವಿನಾಯಕ HD ಸಾಯಿ ಶಕ್ತಿ ಬಡಾವಣೆ ಅಧ್ಯಕ್ಷರು, ಡ್ರಾಮಾ ಉಸ್ತುವಾರಿ, ಅವರು ಸಹ ಬೇಗ ಆಗಮಿಸಬೇಕು. ನಂಜಾರೆಡ್ಡಿ MNR ವರ್ಲ್ಡ್ ಶಾಲೆಯ ಸಂಸ್ಥಾಪಕರು, ಪ್ರಭಾಕರ್ ರೆಡ್ಡಿ ಶ್ರೀ ಸಾಯಿ ಡೆವಲಪರ್ಸ್ ಮತ್ತು ಸಮಾಜ ಸೇವಕರು, ಎನ್ ಪ್ರಶಾಂತ್ ಮದರ್ ತೆರೇಸಾ ಅಕಾಡೆಮಿ ಸಂಸ್ಥಾಪಕರು ಮೈಲ್ಸಂದ್ರ, ಹನುಮಂತ ರೆಡ್ಡಿ ಅವರು ಸನ್ ಭೀಮ್ ಸ್ಕೂಲ್ ಸಂಸ್ಥಾಪಕರು ಮೈಲ್ಸಂದ್ರ, ಶ್ರೀ ಪ್ರಕಾಶ್ ರೆಡ್ಡಿ ಅವರು ಸಹ ಆಗಮಿಸಬೇಕು. ಅವರು ಸಹ ಬೇಗ ಆಗಮಿಸಬೇಕು. ವೆಂಕಟೇಶ್ ರೆಡ್ಡಿ ಅವರು, ಅಮರೇಶ್ ರೆಡ್ಡಿ ಅವರು, ಮಧುಸೂನ್ ರೆಡ್ಡಿ ಅವರು, ಚೈತ್ರ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್, ಅವರು ಸಹ ಆಗಮಿಸಬೇಕು. ಹಾಗೂ ದಾಮೋದರ್ ರೆಡ್ಡಿ ಅವರು ಪತ್ರಿಕಾ ಪ್ರಾಯೋಜಕರು, ಶ್ರೀ ಅಶೋಕ್ ಪವನ್ ಟ್ರಾವೆಲ್ಸ್ ಮಾಲೀಕರು, ಪ್ರಕಾಶ್ ರೆಡ್ಡಿ ಅವರು ಫೈನಾನ್ಸ್, ಯಮುನಾ ವರದರಾಜ್ ಅವರು, ಲೋಕೇಶ್, ನವೀನ್ ರೆಡ್ಡಿ, ರವಿ ರೆಡ್ಡಿ, ಶ್ರೀ ಸುಂದರ್ ರೆಡ್ಡಿ, ಸುಮನ್ ರೆಡ್ಡಿ, ವಿಶ್ವನಾಥ್ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ಜಿ ಬಾಬುರೆಡ್ಡಿ, ಬ್ರಿಜೇಶ್, ನಾಗರಾಜ್, ರಾಮಚಂದ್ರ ರೆಡ್ಡಿ, ಶ್ರೀ ನಾಗರಾಜ್ ಸಾಯಿ ಹಾಸ್ಪಿಟಲ್, ರಾಹುಲ್ ಪಿಳ್ಳಾರೆಡ್ಡಿ ಹಾಗೂ ಕೃಷ್ಣ ಮಾರ್ಕೆಟಿಂಗ್, ಅವರು ಸಹ ಆಗಮಿಸಬೇಕು. ಸುರೇಶ್ ರೆಡ್ಡಿ, ಶ್ರೀ ಲಚ್ಚುದಾಸ್, ಚೈತ್ರ ಮೆಲೋಡಿಸ್, ಶ್ರೀ ಯೋಗೇಶ್ ರೆಡ್ಡಿ, ಅರುಳ್ ಬೆಂಬೋಟೈಸ್ ಅದು, ನರಸಿಂಹಯ್ಯ ಗಂಗಾ ಲೇಔಟ್, ಅವರು ಸಹ ಬೇಗ ಆಗಮಿಸಬೇಕು. ರಾಜು ದಾಸ್ ಮೈಲ್ಸಂದ್ರ, ಶ್ರೀನಿವಾಸ್ ಗೋವಿಂದಪ್ಪನವರು GPS ಪ್ರಕಾಶ್ ರೆಡ್ಡಿ ಅವರಿಗೆ ವೇದಿಕೆ ಮೇಲೆ ಕುಳಿತಿರುವಂತ ಹಿರಿಯ ಕಲಾವಿದರು, ಹಿರಿಯರಿಗೆ ಶ್ರೀ ರುದ್ರಮುನೇಶ್ವರ ಕಲಾ ತಂಡದವರಿಂದ ಒಂದು ನೆನಪಿನ ಕಾಣಿಕೆ, ಒಂದು ದೇವರ ವಿಗ್ರಹ ಇರುವಂತಹ ಒಂದು ಸುಂದರ ಕಲಾಕೃತಿಯನ್ನು ನೀಡಲಾಗುವುದು. ಹಿರಿಯರಾದಂಥ ಸೋಮಣ್ಣ ಅವರು, ಚಂದ್ರಣ್ಣವರು ಬರಬೇಕು ಅಂತೇಳಿ ಕೇಳ್ಕೊಂತ ಇದ್ದೀರಿ. ಇದು ಅಯೋಧ್ಯದ ರಾಮರ ವಿಗ್ರಹವನ್ನು ಮಂಚಳ್ಳಿ ವೆಂಕಟೇಶ್ವರ ಸಂಪ್ರದಾಯ ಕಾರ್ಯಕ್ರಮ ಮುಗಿದ ಮೇಲೆ ಮತ್ತೆ ನಾಟಕ ಪ್ರಾರಂಭಗೊಳ್ಳುತ್ತೆ. ದಯಮಾಡಿ ವೀಕ್ಷಿಸಬೇಕು. ಪೊಲೀಸ್ ಅಪ್ನವರಾದಂಥ ನಾಗರಾಜ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಕೊಡಬೇಕಂತೇಳಿ ಕೇಳ್ಕೊಂತ ಇದ್ದೀವಿ. ರಾಜು ಓಕೆ. ಹಾಗೆ ನಮ್ಮ ಮೊದಲನೇ ವಿಷ್ಣು ಶ್ರೀನಿವಾಸ್ MP ಅವರು ಕೂಡ ಪಾತ್ರಧಾರಿಗಳು, ಅವ್ರು ಮುಂದೆ ಬರಬೇಕು. ಚಂದ್ರು ಆರತಮ್ಮನಿ ಸಿರಣವರು ಇಲ್ಲಿ ಮುಂದೆ ಬರಬೇಕು. ಸಿರಣವರು ರಮೇಶ್ ಅವರಿಂದ ಮಾಲಾರ್ಪಣೆ. ಸಿರಣ ಮುಂದೆ MP ಶ್ರೀನಿವಾಸ್ ಅವ್ರಿಗೆ ಜೋರ ಚಪ್ಪಾಳೆ ಮುಖಾಂತರ ನಾವು ಶುಭ ಕೋರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. SRY ಸುಬ್ರಹ್ಮಣ್ಯ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸಹ ಜೋರಾಗಿ ಚಪ್ಪಾಳೆ ಕೊಡಬೇಕು. ಯಾಕಂದ್ರೆ ಈ ನಾಟಕಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಈ ನಾಟಕವನ್ನು ಮುಂದುವರಿಸಿ ಅಂತ ಹೇಳಿ ಮೊದಲನೇ ವಿಷ್ಣು ಮಾಡಿದಂತಹ
ಶ್ರೀನಿವಾಸ ಅವರು ದಯವಿಟ್ಟು ಅವ್ರಿಗೂ ಸಹ ಸನ್ಮಾನವನ್ನು ನಡೆಸ್ತಾ ಇದ್ದೇವೆ. ಆಯ್ತಲ್ವಾ? ಸನ್ಮಾನವನ್ನು ಕಾರ್ಯಕ್ರಮ ನಡೆಸಿದ ಎಲ್ಲ ಸ್ವೀಕರಿಸಿದ ಎಲ್ಲ ರಾಜು ಮಂಗಾಣಿ ಅವರಿಗೆ ಸನ್ಮಾನ ಅಭಿಮಾನಿಗಳಿಂದ. ಗುಲ್ಬರ್ಗದಿಂದ ಬಂದಂತ ಅಭಿಮಾನಿಗಳು ನೋಡಿ, ಒಬ್ಬ ಕಲಾವಿದನಿಗೆ ಸ್ವಲ್ಪ ಅಡ್ಡ ಬೇಡಿ, ಅಲ್ಲೇ ದೇವಿ, ವರವಾದೆಯೇನೆ ವಧುವಾದೆಯೇನೆ ವರವಾದೆಯೇನೆ ವಧುವಾದೆಯೇನೆ ರವಾದೆಯೇನೆ ವಧುವಾದೆಯೇನೆ ಪ್ರತಿಜನ್ಮದಲ್ಲಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲಿ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಮದ್ದವಿ ರಾಜಕುಮಾರಿ ದೇವಿ ದೇವಿ ವರವಾದೆಯೇನೆ ನೀ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಗುವೆ
ತಂದ ವರವೋ ಇದು ಪೂಜೆಯ ಫಲವೋ ಇದು ದೈವ ತಂದ ವರವೋ ಇದು ಪೂಜೆಯ ಫಲವೋ ನನ್ನವಳಾಗೆ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೇನೆ ನೀ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನ ಮಧ್ಯ ರಾಜಕುಮಾರಿ ವರವಾದೆಯೇನೆ ನೀ ವಧುವಾದೆಯೇನೆ ಪ್ರತಿ ಜನ್ಮದಲ್ಲಿ ನೀ ನನ್ನವಳೇನೆ ವರವಾದೆಯೇನೆ ನೀ ವಧುವಾದೆಯೇನೆ ಪ್ರತಿ ಜನ್ಮದಲ್ಲಿ ನೀ ನನ್ನವಳೇನೆ ದೇವಿ ಆಯತಾಕ್ಷಿ, ಜಗತ್ತಿನಲ್ಲಿ ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳೆಲ್ಲ ವಿಕಾರಿಗಳೆಂದು ತಿಳಿದು ದಕ್ಷ ಬ್ರಹ್ಮನು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿರುವ ಬೊಂಬೆಯಂತೆ ಜಗದೀಶ್ವರ ವರದಿಂದ ಬರೆದನು. ಅವರುಗಳಲ್ಲಿ ನೀನಲ್ಲವೇ ನನ್ನ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವರು ರೂಪಿನಲ್ಲಿ ಹೆಸರಾಂತವರು. ಆ ಕೋಗಿಲ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ನಿಂದಿಸಿ ನಿಮ್ಮ ಏನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದನಾದ ಕಾಂತಿ ಕಾಣುತ್ತಿದೆ. ಅದರಲ್ಲಿ ಸ್ವಾಮಿ ದಕ್ಷ ಸದ್ಯರಾದ ನಮ್ಮಿರುವ ಕಲ್ಯಾಣವಾದ ಮೇಲೆ ಆ ಚಂದ್ರಮನು ನನ್ನ ಇನ್ನುಳಿದ ಸಹೋದರ ನಿರಾಕರಿಸಿ ಆ ರೋಹಿಣಿಯೊಡನೆ ಅತಿ ಪ್ರೀತಿಯಿಂದ ಇರದಂತೆ. ಅದೇಕೆ ದೇವ? ಚಂದ್ರದೇವನ ಕರುಣ ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರ ಲೋಕದಲ್ಲಿ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲ ನಾನು ಯೋಚಿಸಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮಾನವನಿಗೆ ಈ ಜಗತ್ತಿನಲ್ಲಿ ಬೆಲೆಯಲ್ಲಿ ಅಂತ ಪುರುಷನ ಕೈದ ಶ್ರೀಯ ಬಾಳು ಹಗಲು ವಾಯಿಸಲಿಕ್ಕಿದ ಉಳುಕದಂತೆ, ಸೂರ್ಯರಶ್ಮಿ ಸಿಲುಕಿ ಕಣ್ಣು ಕಳೆದ ಕಪೋತದಂತೆ ಅವರ ಶೃಂಗಾರ ವಿಳಾಸಗಳೆಲ್ಲವೂ ದೇವರದ ಗುಡಿಯಂತೆ ನಿರಂತರವಾಗುವುದಲ್ಲವೇ ಸ್ವಾಮಿ? ಪದ್ಮಾದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ನಿನ್ನ ಸಹೋದರಿಯ ಭಾಗ್ಯಕ್ಕಾಗಿ? ಅದೆಲ್ಲ ಅವರವರ ಕೂರ್ಮ ವಿರೋಧಿಸಿದ ವಿಶೇಷ ವಿಧಿಯಾಗಿರೋದು ಪದ್ಮ. ಇಷ್ಟಕ್ಕೆಲ್ಲ ನನ್ನ ಸಹೋದರಿಯಾದ ಆ ರೋಹಿಣಿ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಗು. ಅವಳು ನಮ್ಮ ಸಹೋದರಿಯಾದಲ್ಲಿ ನಮ್ಮ ಕಷ್ಟ ಸುಖವನ್ನು ವಿಚಾರಿಸಿದಳಲ್ಲವೇನು? ಅತಿ ಗೆಳೆಯಬೇಡ ರೋಹಿಣಿಯ ಪದ್ಮ.
ಅವಳಲ್ಲ ನಿನ್ನ ಸಹೋದರಿಯ ವಿಚ್ಛೇದನಕ್ಕೆ ಕಾರಣಲಾದ ಸಹೋದರಿ. ಅದನ್ನು ನಾನು ಬಲ್ಲೆನು. ಸ್ತ್ರೀಯರು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣವೇ ಹೃದಯಹೀನನಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀ ನನ್ನನ್ನೇ ಕಾಮಿಸಳೆಂಬ ಮೂಢನಂಬಿಕೆ ಅವರಿಗುಂಟು. ಅಂತ ಪುರುಷನ ಕೈದ ಸ್ತ್ರೀಯ ಬಾಳು ಕಲ್ಲು ಮುಳ್ಳಿನ ಮಧ್ಯದಲ್ಲಿ ಭಯಂಕರವಾದ ಕಾಡಿನಲ್ಲಿ ಕಣ್ಣು ಕಳೆದ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲಿದಾಡುವರು ದೇವ. ಮನ ಮರಕವನ್ನು ಬಿಡುದೇವಿ. ಆಹಾ, ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ಮೃತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬನ್ನಿ ಸ್ವಾಮಿಯಲ್ಲಿ. ಅಲ್ಲಿ ನೋಡು, ಎಲ್ಲಿದೆಯಾ? ಅಲ್ಲಿ ನೋಡು. ಆಹಾ, ಆ ವನಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನಲಿದಾಡುತ್ತಿರುವೆ. ಹೇಗೆ ನಲಿದಾಡುತ್ತಿರುವುದು? ಅಲ್ಲಿ ನೋಡು, ಕಾಣುತ್ತಿಲ್ಲವಲ್ಲ? ರಾಜಹಂಸಗಳು ಹೇಗೆ ಗರಿಬಿಚ್ಚು ನಲಿದಾಡುತ್ತಿವೆ. ಹೌದಾ ಪ್ರಿಯತಮ? ಅಂತೆಯೇ ನಾವು ಆ ವನಮಧ್ಯದಲ್ಲಿ ವಿಹರಿಸೋಣ ಬಾ. ಹಾಗೆ ಆಗಲಿ ಸ್ವಾಮಿ. ಬಹುಕಾಲ ಪ್ರಿಯತಮ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಓ ಪ್ರಿಯತಮ, ಬಾ ಪ್ರಿಯತಮ. ಓ ಪ್ರಿಯತಮೇ, ಬಾ ಪ್ರಿಯತಮೇ. ನೀ ನನ್ನ ಪಾಲಿನ ಜೀವವು, ನೀ ನನ್ನ ಬಾಳಿನ ಜೀವವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ತುಳಿವ ಕಾಲ್ಗೆಜ್ಜೆ ಮೆರೆದ ಮಾರ್ದನೆಯು ನಮ್ಮ ಬೆಸೆಯಲ್ಲಿ. ಪ್ರಿಯ, ದೇವಿ, ತುಳಿವ ಕಾಲ್ಗೆಜ್ಜೆ ಮೆರೆದ ಮಾರ್ದನೆಯು ನಮ್ಮ ಬೆಸೆಯಲ್ಲಿ. ಹಗಲು ഇരുಳಾಯ್ತು, ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯ, ಪ್ರಿಯತಮೇ, ಹಗಲು ഇരുಳಾಯ್ತು, ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಮೇಘಮಾಲೆಗಳು ನಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ಮೇಘಮಾಲೆಗಳು ನಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಪ್ರಿಯತಮೇ, ಸ್ವಾಮಿ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಓ ಪ್ರಿಯತಮ, ಕೋಟಿ ನಕ್ಷತ್ರ ಕಾಂತಿ ಹುಸಿಯಾಯ್ತು ನಿನ್ನ ನೋಟದಿಂದ. ಸ್ವಾಮಿ, ಕೋಟಿ ನಕ್ಷತ್ರ ಹುಸಿಯಾಯ್ತು ನಿನ್ನ ನೋಟದಿಂದ. ದೇವಲೋಕವೇ ಧನ್ಯವಾಯ್ತು ನಿನ್ನ ಪಾದ ಸ್ಪರ್ಶದಿಂದ.
ಖುಷಿಯಾಯ್ತು ನಿನ್ನ ನೋಟದಿಂದ, ದೇವಲೋಕವೇ ಧನ್ಯವಾಯ್ತು ನಿನ್ನ ಪಾದ ಸ್ಪರ್ಶದಿಂದ. ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಪ್ರಿಯತಮೇ ಬಾ ಪ್ರಿಯತಮೇ, ಪ್ರಿಯತಮೇ ಪ್ರಿಯತಮೇ ಬಾ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ದೇವಗಂಧರ್ವ ಗಾನ ಗಂಗೆಯು, ದೇವಗಂಧರ್ವ ಗಾನ ಗಂಗೆಯಳು ನನ್ನ ನಿನ್ನ ಮಿಲನ. ದೇವಗಂಧರ್ವ ಗಾನ ಗಂಗೆಯಳು ನನ್ನ ನಿನ್ನ ಮಿಲನ. ಪ್ರಿಯತಮೇ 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 ಪ್ರಿಯತಮೇ. ಸ್ವಾಮಿ ದೇವಿ ಪ್ರಿಯ ಈ ಸವಿಯೇ ರೋಮಾಂಚನ ಈ ಸವಿಯೇ ಮೌನ, ನನ್ನ ಮನದಾಸೆಯೇ ನನ್ನ ಕನಸಿನ ನನಸ, ನನ್ನ ಮನದಾಸೆಯೇ ನನ್ನ ಕನಸಿನ ನನಸ. ದೇವಿ ಆಹಾ. ನನ್ನ ಮನದಾಸೆಯೇ ಅಣ್ಣ ಅಡ್ಡ ಬಿಡೋ